ಕುರುಬಶ್ರೀಗಳನ್ನ ಭೇಟಿ ಮಾಡಬೇಕು ಅಂತ ಹೇಳಿ ಮಾಧುಸ್ವಾಮಿ ದೌಡಾಯಿಸಿದ್ದಾರೆ. ಹರಿಹರದ ಬೆಳ್ಳೋಡಿ ಮಠಕ್ಕೆ ಮಾಧುಸ್ವಾಮಿ ಇದೀಗ ಆಗಮಿಸಿದ್ದಾರೆ. ಬಸವರಾಜ ಬೊಮ್ಮಾಯಿ ಅವರ ಜೊತೆಯಲ್ಲಿಯೇ ಮಾಧುಸ್ವಾಮಿಗಳು ಆಗಮಿಸಿದ್ದಾರೆ. ಕುರುಬ ಶ್ರೀಗಳೊಂದಿಗೆ ಒಂದಷ್ಟು ಏರು ಧ್ವನಿಯಲ್ಲಿ ಮಾತನಾಡಿದ್ರು ಅನ್ನೋ ಒಂದು ಕಾರಣಕ್ಕೆ ಇದೀಗ ದೊಡ್ಡ ಪ್ರತಿಭಟನೆ ಆಗ್ತಾ ಇತ್ತು ರಾಜ್ಯಾದ್ಯಂತ. ಏನೇ ಆದರೂ ಕೂಡ ಮಾಧುಸ್ವಾಮಿ ಅವರ ಮುಂಡಾಟ ಮುಂದುವರಿತಾನೆ ಬರ್ತಾ ಇತ್ತು. ಯಡಿಯೂರಪ್ಪನವರೇ ಕ್ಷಮೆ ಕೇಳಿದ್ರು ಕೂಡ ಉದ್ಧಟತನದಿಂದ ಮಾಧುಸ್ವಾಮಿ ವರ್ತನೆ ಮಾಡ್ತಾ ಇದ್ರು. ನಾನೇ ಕ್ಷಮೆ ಕೇಳಬೇಕು, ವಿಷಾದ ವ್ಯಕ್ತಪಡಿಸ್ತಾ ಇದ್ದೀನಿ ಮುಖ್ಯಮಂತ್ರಿಗಳೇ, ಕ್ಷಮೆ ಕೇಳಿರೋ ಕಾರಣದಿಂದಾಗಿ ಅಂತ ಕೂಡ ಹೇಳಿದ್ರು. ಈಶ್ವರಾನಂದ ಶ್ರೀ ಮತ್ತು ಶ್ರೀ ಮಾಧುಸ್ವಾಮಿ ಅವರ ರೇಖೆಯಲ್ಲಿ ನೋಡ್ತಾ ಬರ್ತಾ ಇದ್ದೀವಿ. ಈಶ್ವರಾನಂದ ಶ್ರೀಗಳು ಮಾಧುಸ್ವಾಮಿ ಇವರಿಬ್ಬರ ನಡುವೆ ಒಂದು ಸಂಧಾನ ಸಭೆ, ಪ್ರತಿಭಟನೆ ತೀವ್ರಗೊಂಡಿದ್ರಿಂದ ಎಲೆಕ್ಷನ್ ಹೊತ್ತಲ್ಲಿ ಇದೆಲ್ಲ ಬೇಕಾ ಅಂತ ಹೇಳಿದ್ರಿಂದ, ಜೊತೆಗೆ ಕೆ ಆರ್ ಪೇಟೆ ಉಸ್ತುವಾರಿ ಕೊಟ್ಟಿದ್ರಲ್ಲ ಮಾಧುಸ್ವಾಮಿ ಅವರಿಗೆ, ಅದನ್ನೇ ಕಿತ್ಕೊಳ್ಳಾಯಿತು ಬಿ ಜೆ ಪಿ ಕಡೆಯಿಂದ. ಬೇಡ ಬೇಡ, ಇವರಿದ್ರೆ ಇಡೀ ಪಾರ್ಟಿಗೆ ಉಪಚುನಾವಣೆ ಎಲ್ಲ ನಡೀತಾ ಇದೆಯೋ ಎಲ್ಲ ಕಡೆ ಡ್ಯಾಮೇಜ್ ಆಗುತ್ತೆ ಮಾಧುಸ್ವಾಮಿ ಅವರ ಕಡೆಯಿಂದ ಅಂಥೇಳಿ ಉಸ್ತುವಾರಿಯಿಂದನೇ ವಾಪಸ್ಸು ತೆಗೆದುಕೊಳ್ಳಲಾಯಿತು. ಇದೀಗ ಕುರುಬಶ್ರೀಗಳನ್ನು ಭೇಟಿ ಮಾಡಬೇಕು ಅಂಥೇಳಿ ಮಾಧುಸ್ವಾಮಿ ಅವರು ದೌಡಾಯಿಸಿದ್ದಾರೆ. ನೋಡಬಹುದಾಗತ್ತೆ ನೀವು ಟ್ವೀಟ್ ಮಾಡಿಕೊಂಡು, ಈಗಲೂ ಕೂಡ ನಾನು ವಿಷಾದ ವ್ಯಕ್ತಪಡಿಸ್ತೀನಿ ಅಂತ ಹೇಳ್ಕೊಂಡು, ನಾನು ಹಾಗೆ ಹೇಳೇ ಇಲ್ಲ ಅಂತ ಹೇಳ್ಕೊಂಡು, ಶ್ರೀಗಳೇ ಹೇಳಿಬಿಟ್ಟಿದ್ದಾರೆ ಅಂತ ಹೇಳ್ಕೊಂಡು ಮೊಂಡಾಟ ಮಾಧುಸ್ವಾಮಿ ಅವರದು. ಇದೀಗ ಶ್ರೀಗಳನ್ನ ಭೇಟಿ ಮಾಡಬೇಕು ಅಂತ ಹೇಳಿ ಇದೇ ಮಾಧುಸ್ವಾಮಿ ಇದೀಗ ಅಲ್ಲಿ ಭೇಟಿಗೋಸ್ಕರ ಬಂದಿದ್ದಾರೆ. ಅವರ ಜೊತೆಯಲ್ಲೇನೆ ಬಸವರಾಜ ಬೊಮ್ಮಾಯಿ ಗೃಹಮಂತ್ರಿಗಳು ಕೂಡ ಇದ್ದಾರೆ. ಕನಕದಾಸರಿಗೆ ಅಲ್ಲಿ ಪೂಜೆ ನೆರವೇರ್ತಾ ಇದೆ. ಮಾಧುಸ್ವಾಮಿ ಅವರಲ್ಲಿ ಮಂಗಳಾರತಿಯನ್ನು ಕೂಡ ಅಲ್ಲಿ ಪಡ್ಕೊಂಡಿದ್ದಾರೆ. ಇದೀಗ ಕುರುಬಶ್ರೀಗಳನ್ನು ಭೇಟಿ ಮಾಡಲೇಬೇಕು ಅಂಥೇಳಿ ಕಾಗಿನೆಲೆಯ ಗುರುಪೀಠಕ್ಕೆ ಮಾಧುಸ್ವಾಮಿ ಅವರು ಆಗಮಿಸಿದ್ದಾರೆ. ಬೆಳ್ಳೋಡಿ ಮಠ, ಬೆಳ್ಳೋಡಿ ಆ ಒಂದು ಭಾಗದಲ್ಲಿ ಆಗಮಿಸಿ, ಅಂದರೆ ಇದೇನು ರಾಜ್ಯಾದ್ಯಂತ ಮಾಧುಸ್ವಾಮಿ ವಿರುದ್ಧವಾಗಿ ಕುರುಬ ಸಮುದಾಯ ಸಿಟ್ಟು ಮಾಡ್ಕೊಂಡಿದೆ ಅಂಥೇಳಿ ವಿಷಯ ಗೊತ್ತಾಗಿದೆ. ಗೊತ್ತಿಲ್ಲದೇನಿಲ್ಲ ಅವ್ರಿಗೆ, ಚೆನ್ನಾಗೇ ಗೊತ್ತಿತ್ತು ಏನಾಗುತ್ತೆ ಅಂಥೇಳಿ. ಏನಷ್ಟು ಗೊತ್ತಿಲ್ಲದೆ ಇರತಕ್ಕಂಥ ವ್ಯಕ್ತಿ ಕೂಡ ಅಲ್ಲ ಅವರು. ಇದ್ರ ಮಧ್ಯೆ ಕೂಡ ಟ್ವೀಟ್ ಮಾಡೋದು, ನಾನೇ ಕ್ಷಮೆ ಕೇಳಬೇಕು ಅಂತ ಹೇಳೋದು, ನೀನು ಯಾರಯ್ಯ ಕೇಳಕ್ಕೆ ಅಂತ ಮಾತನಾಡೋದು, ಉದ್ಧಟತನದ ಮಾತುಗಳೆಲ್ಲವೂ ಕೂಡ. ಪರಿಸ್ಥಿತಿಯ ಸೂಕ್ಷ್ಮಗ್ರಾಹಿತನ ಇರಬೇಕಾಗಿತ್ತು, ಅದಿರಲಿಲ್ಲ ಮಾಧುಸ್ವಾಮಿ ಅವರಿಗೆ. ಮೊಂಡಾಟ ಮಾಡಿಕೊಂಡೇ ಕಾಲ ಕಳೀತಾ ಇದ್ರು. ಇದೀಗ ಬಿ ಜೆ ಪಿ ಹೈಕಮಾಂಡ್ ಆಗಲಿ ಬಿ ಜೆ ಪಿ ಆಗಲಿ ಕ್ರಮಕ್ಕೆ ಮುಂದಾಗ್ತಾ ಇದೆ. ಉಸ್ತುವಾರಿ ಕಿತ್ತುಕೊಳ್ಳಲಾಯಿತು, ಎಲ್ಲೂ ಇಲ್ಲ ಮಾಧುಸ್ವಾಮಿ ಇವತ್ತಿಗೆ, ಎಲ್ಲೂ ಇಲ್ಲ. ಯಾವ ಚುನಾವಣಾ ಕ್ಷೇತ್ರದ ಉಸ್ತುವಾರಿ ಕೂಡ ಅಲ್ಲ ಅವರು. ಇನ್ನು ಮಿನಿಸ್ಟರ್ಗಿರಣ ಹೋಗಿಬಿಟ್ರೆ ಗತಿ ಏನಪ್ಪ ಅಂಥೇಳಿ ಈಗ ಮಠಕ್ಕೆ ಓಡೋಡು ಬಂದಿದ್ದಾರೆ ಮಾಧುಸ್ವಾಮಿ. ಕ್ರೀಡಾ ಸ್ಥಳಕ್ಕೆ ಪ್ರತಿನಿಧಿ ವರದರಾಜ್ ಇದ್ದಾರೆ. ವರದರಾಜ್, ಏನು ಮಾಧುಸ್ವಾಮಿ ಮಠಕ್ಕೆ ಓಡೋಡು ಬಂದುಬಿಟ್ಟಿದ್ದಾರೆ, ಜ್ಞಾನೋದಯ ಆಗಿದೆಯಾ ಮಾಧುಸ್ವಾಮಿ ಅವರಿಗೆ, ಇನ್ನೂ ಆಗಬೇಕಾ ಅಂತ? ಹೌದು ರಮಾಕಾಂತ್, ಏನು ರಾಜ್ಯಾದ್ಯಂತ ಇವತ್ತು ಪ್ರತಿಭಟನೆಗಳು ನಡೀತಾ ಇದೆ. ಈ ಕಾಲದ 3 ದಿವಸಗಳಿಂದ ಪ್ರತಿಭಟನೆ ತೀವ್ರಗೊಳಿಸಿದ ಹಿನ್ನೆಲೆಯಲ್ಲಿ ಇವತ್ತು ಮಾಧುಸ್ವಾಮಿ ಬಸವರಾಜ ಬೊಮ್ಮಾಯಿ ಅವರು ಆಗಮಿಸಿದ್ದಾರೆ. ಇದಕ್ಕೂ ಮುಂಚೆ ಈಶ್ವರಾನಂದ ಪುರಿ ಸ್ವಾಮೀಜಿಗಳು ಆಗಮಿಸಿದ್ದಾರೆ. ಅಂದ್ರೆ ಈಗ ಇದು ನಿರಂಜನಾನಂದ ಪುರಿ ಶ್ರೀಗಳ ನೇತೃತ್ವದಲ್ಲಿ ಒಂದು ಸಭೆ ಆರಂಭ ಆಗಿದೆ. ಸಭೆ ಆರಂಭ ಆಗಿ 10 ನಿಮಿಷ ಆಯ್ತು. ಅಂದ್ರೆ ಅದಕ್ಕೂ ಮುಂಚೆ ಮಾಧುಸ್ವಾಮಿ ಆಗಮಿಸಿದ ತಕ್ಷಣ ಇಲ್ಲಿನ ಕನಕ ಬೆಳ್ಳೂಡಿ ಮಠದಲ್ಲಿ ಮಂಗಳಾರತಿಯನ್ನ ತೆಗೆದುಕೊಂಡು ಅದೇ ಬಸವರಾಜ ಬೊಮ್ಮಾಯಿನವರದ್ದು ಸಂಪೂರ್ಣವಾಗಿ ಪೊಲೀಸ್ ಭದ್ರತೆಯನ್ನ ನೀಡಲಾಗಲಿದೆ. ಈಗಾಗಲೇ ಮಾತುಕತೆ ಆರಂಭ ಆಗಿದೆ. ಇದಾದ ನಂತರ ಅವರು ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನ ಕೊಡ್ತಾರೆ. ಅಂದ್ರೆ ಇದ್ರ ಬಗ್ಗೆ ಈಗಾಗಲೇ ಟ್ವಿಟರ್ ಅಲ್ಲಿ ಅವರು ತಮ್ಮ ಸಮಜಾಯಿಷಿಯನ್ನ ಕೊಟ್ಟಿದ್ದಾರೆ, ಮತ್ತೆ ಬೇರೆ ಬೇರೆ ಕಡೆಗಳಲ್ಲಿ ಪ್ರತಿಕ್ರಿಯೆಗಳನ್ನ ಕೊಟ್ಟಿದ್ದಾರೆ. ಮತ್ತೆ ಬಿಜೆಪಿ ಹೈಕಮಾಂಡ್ ನ ಒತ್ತಡದ ಹಿನ್ನೆಲೆಯಲ್ಲಿ, ಅಂದ್ರೆ ಇದು ಉಪಚುನಾವಣೆ ಮೇಲೆ ನೇರವಾಗಿ ಪರಿಣಾಮ ಬೀರುವ ಹಿನ್ನೆಲೆಯಲ್ಲಿ ಈಗಾಗಲೇ ಅವರು ಆಗಮಿಸಿಬಿಟ್ಟು ಮಾತುಕತೆಯನ್ನು ಆರಂಭಿಸಿದ್ದಾರೆ. ಇದಾದ ನಂತರ ಸ್ವಾಮೀಜಿಗಳು ಪ್ರತಿಕ್ರಿಯೆ ಕೊಡ್ತಾರೆ, ಮತ್ತೆ ಈಶ್ವರಾನಂದ ಶ್ರೀಗಳು ಸಹ ಪ್ರತಿಕ್ರಿಯೆಯನ್ನು ಕೊಡ್ತಾರೆ. ಆ ನಂತರ ಅವರ ಸ್ಟೇಟ್ಮೆಂಟ್ಗಳು ಏನಾಗಿರ್ತವೆ ನಾವು ಕಾದು ನೋಡ್ಬೇಕಾಗಿದೆ. ಅಂದ್ರೆ ಈಗೇನು ಕ್ಷಮೆ ಕೇಳೋ ಚಾನ್ಸಸ್ ಏನಾದ್ರೂ ಇದೆಯಾ, ಅಥವಾ ಈಗಲೂ ಕೂಡ ನಾನು ಹಾಗೆ ಹೇಳಲಿಲ್ಲ ಹೀಗೆ ಹೇಳಲಿಲ್ಲ ಏರು ಧ್ವನಿಯಲ್ಲಿ ಮಾತನಾಡಿದೆ ಅಂತ ನೀವೇ ಮಾತನಾಡಿದ್ದೀರಿ, ಏಕವಚನ ಬಳಸಿಲ್ಲ ಅಂತ ನೀವೇ ಹೇಳಿದ್ದೀರಿ, ಇಷ್ಟೇ ಮಾತನಾಡ್ಕೊಂಡು ಹೋಗಿ ಏನಾದ್ರೂ ಬಂದಿದ್ದಾರಾ ಮಾಧುಸ್ವಾಮಿ ಅವರು? ರಮಾಕಾಂತ್, ಈಗಾಗಲೇ ಅವರ ಆಡಿಯೋಗಳು ವೈರಲ್ ಆಗಿದೆ. ಮತ್ತೆ ಆಲಮದ ಸಮುದಾಯದ ರಾಜ್ಯಾಧ್ಯಕ್ಷರು ಈ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಅದಾದ ನಂತರ ಬೆಳವಣಿಗೆಗಳಾಗಿದೆ. ಯಡಿಯೂರಪ್ಪನವರು ಒಂದು ಪತ್ರದ ಮುಖಾಂತರ ಕ್ಷಮೆಯನ್ನು ಎತ್ತಿದ್ದಾರೆ. ಈಗಾಗಲೇ ಇದಾದ್ಮೇಲೆ ಮಾಧ್ಯಮಗಳಿಗೆ ಇಲ್ಲೂ ಸಹ ಇವತ್ತು ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ಈಗ ಅವರು ಅಂದ್ರೆ ಬಿಜೆಪಿ ಉಪಚುನಾವಣೆಗೆ ನೇರವಾಗಿ ಪರಿಣಾಮ, ಯಾಕಂದ್ರೆ ಕೆಲವೊಂದು ನಿರ್ಣಾಯಕ ಕ್ಷೇತ್ರ ಆಲಮತ ಸಮುದಾಯ ಕುರುಬ ಸಮುದಾಯ ನಿರ್ಣಾಯಕವಾಗುತ್ತೆ. ಈ ಮತಗಳು ಮತ್ತೆ ಹೊರಗೋದ್ರೆ ಕೆಲವೊಂದು ಅಭ್ಯರ್ಥಿಗಳ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ. ಹಿನ್ನೆಲೆಯಲ್ಲಿ ರಾಜಕೀಯ ಕಾರಣದ ಹಿನ್ನೆಲೆಯಲ್ಲಿ ಈಗ ಇದು ತುಂಬಾ ಮಹತ್ವದ ಸಭೆ.
ಈಗ ಸಭೆಯಲ್ಲಿ ಅಂದ್ರೆ ನಿರಂಜನಾನಂದ ಪುರಿ ಶ್ರೀಗಳು ಮತ್ತು ಈಶ್ವರಾನಂದ ಶ್ರೀಗಳು ಅವರು ಇದ್ದಾರೆ, ಅವ್ರ ಮಧ್ಯೆ ಏನ್ ಮಾತುಕತೆ ಆಗುತ್ತೆ, ಅದಾದ ನಂತರ ಅವರ ಪ್ರತಿಕ್ರಿಯೆ ಏನಾಗುತ್ತೆ, ಎಲ್ಲವೂ ಸಹ ರಾಜಕಾರಣದ ಹಿನ್ನೆಲೆಯಲ್ಲಿ ಉಪಚುನಾವಣೆ ಹಿನ್ನೆಲೆಯಲ್ಲಿ ಒಂದ್ ರೀತಿ ಅವರು ತಮ್ಮ ಪ್ರಭಾವ ತಗ್ಗ ಅವ್ರದ ಮಾತುಗಳು ಅವ್ರ ತೀವ್ರತೆ ಮತ್ತೆ ಅದರ ಕ್ಷಮೆಯನ್ನು ಹಚ್ಚಿದ್ರು ಆಶ್ಚರ್ಯ ಇಲ್ಲ ರಮಕಾಂತ್. ಥ್ಯಾಂಕ್ ಯು ವರದರಾಜ್. ರಾಜ್ಯಾದ್ಯಂತ ಇದೆ ದೊಡ್ಡ ವಿವಾದ. ಇದು ಕುರುಬ ಶ್ರೀಗಳೊಂದಿಗೆ ಅನುಚಿತವಾಗಿ ವರ್ತಿಸಿದ್ದಾರೆ, ಏರು ಧ್ವನಿಯಲ್ಲಿ ಕುರುಬ ಶ್ರೀಗಳೊಂದಿಗೆ ಮಾತನಾಡಿದ್ದಾರೆ ಅಂತ ಹೇಳಿ ಕುರುಬ ಸಮುದಾಯ ಸಿಟ್ಟು ಮಾಡಿಕೊಂಡಿತ್ತು. ಇದೀಗ ಕುರುಬ ಶ್ರೀಗಳನ್ನ ಭೇಟಿ ಮಾಡಲಿಕ್ಕೆ ಅಂತ ಹೇಳಿ ಮಾಧುಸ್ವಾಮಿ ಓಡೋಡು ಬಂದಿದ್ದಾರೆ. ಅಕ್ಕ ಮಾಧುಸ್ವಾಮಿ ಸಂಧಾನ ಇತ್ತನ ಫಲಕ ಅಳವಡಿಕೆ ಆ ಒಂದು ವೃತ್ತಕ್ಕೆ, ಹುಳಿಯಾರು ಬಳಿಯ ಒಂದು ವೃತ್ತಕ್ಕೆ ಕನಕ ನಾಮಫಲಕವನ್ನ ಹಾಕಲಿಕ್ಕೆ ಒಪ್ಪಿಗೆ ಸೂಚಿಸಲಾಗಿದೆ ಅನ್ನೋ ಒಂದು ಮಾತು ಬರ್ತಾ ಇತ್ತು. ಇಲ್ಲಪ್ಪ ಅದು ಹಾಕಕ್ ಬರಲ್ಲ, ನಾಮಫಲಕ ನೆಡಬೇಕು ಅಂತೇಳಿ ಗುಂಡಿ ತೋಡ್ತಾ ಇದ್ದಾರೆ. ಆ ಹುಳಿಯಾರು ವೃತ್ತದಲ್ಲಿ ಮೊದಲಿಗೆ ಕನಕ ನಾಮಫಲಕ ಇತ್ತು, ಆನಂತರ ಕಿತ್ತಾಕಲಾಗಿತ್ತು. ಅದಕ್ಕೆ ಸಿದ್ಧಗಂಗಾ ಶ್ರೀಗಳ ಹೆಸರನ್ನ ಇಡಬೇಕು ಆ ವೃತ್ತಕ್ಕೆ ಅಂತ ಕೂಡ ಮಾತುಕತೆ ನಡೀತಾ ಇತ್ತು. ಇದರ ಮಧ್ಯೆ ಮೊದಲಿಂದಾನು ಕೂಡ ಇದೆ, ಠರಾವು ಪಾಸ್ ಆಗಿದೆ, ಇಲ್ಲಿ ಕನಕ ವೃತ್ತಾನೇ ಇದು ಅಂತ ಕುರುಬ ಸಮುದಾಯದ ಒಂದು ವಾದವಾಗಿತ್ತು. ಆ ಒಂದು ನಾಮಫಲಕವನ್ನು ತೆಗೆದುಹಾಕಲಾಗಿತ್ತು. ಇದೀಗ ಸೇಮ್ ಅದೇ ಹುಳಿಯಾರು ನಾಮಫಲಕ, ಹುಳಿಯಾರು ಭಾಗದಲ್ಲಿ ಆ ವೃತ್ತಕ್ಕೆ ನಾಮಫಲಕವನ್ನು ನೆಡಬೇಕು ಅಂತ ಹೇಳಿ ಇದೀಗ ಗುಂಡಿ ತೋಡ್ತಾ ಇದ್ದಾರೆ ಕುರುಬ ಸಮುದಾಯದ ಸಾಕಷ್ಟು ಜನ ಸದಸ್ಯರು. ಇದೇನೆ ಇದು, ಈಗ ಹುಳಿಯಾರು ಬಳಿಯ ಒಂದು ಸರ್ಕಲ್ ಇದು, ಈ ಸರ್ಕಲ್ಗೆ ಕನಕ ವೃತ್ತ ಅಂತ ಹೆಸರಿಡಬೇಕು ಅಂತ ಹೇಳಿ ಕುರುಬ ಸಮುದಾಯದ ಒಂದು ಬಲವಾದಂತ ಒತ್ತಾಯ. ಇಲ್ಲ, ಆ ರೀತಿ ಮಾಡ್ಲಿಕ್ಕೆ ಬರಲ್ಲ, ಕಾನೂನು ಪ್ರಕಾರ ಏನಿದೆ ಅದನ್ನು ಮಾಡಲಾಗುತ್ತೆ, ಅದ್ರ ಬಗ್ಗೆ ಯೋಚನೆ ಮಾಡೋಣ ಅಂತ ಮಾಧುಸ್ವಾಮಿ ಅವರು ಮಾತನಾಡ್ತಾ ಇರಬೇಕಾದ್ರೇನೆ ಸ್ವಲ್ಪ ಆ ಕಡೆ ಈ ಕಡೆ ಮಾತಾಯಿತು. ಅದಿ ಆಗ ಶ್ರೀಗಳನ್ನ ಕುರಿತಾಗಿ ಏರು ಧ್ವನಿಯಲ್ಲೇ ಮಾತನಾಡಿದ್ರು ಮಾಧುಸ್ವಾಮಿ ಅವರು. ಇದೇ ದೊಡ್ಡ ವಿವಾದ ಕೂಡ ಆಗಿತ್ತು. ಇದೀಗ ಮಾಧುಸ್ವಾಮಿ ಅವರು ಸಂಧಾನ ಸಭೆಗೆ ಆಗಮಿಸ್ತಾ ಇದ್ದಾರೆ. ಹಿಂದೆ ಕೂಡ ಸಂಧಾನ ಸಭೆಗೆ ಬಂದೆ ಜೋರ್ ಜೋರಾಗಿ ಮಾತನಾಡ್ಕೊಂಡು ಹೋಗಿದ್ರು. ಅನಂತರದಲ್ಲಿ ಕುರುಬ ಸಮುದಾಯದ ಅನೇಕ ಮುಖಂಡರು ನಾಯಕರು ಮಾತನಾಡಿದಾಗಲೂ ಕೂಡ ಒಂದು ರೀತಿಯಲ್ಲಿ ಧಾರ್ಷ್ಟ್ಯದಿಂದಾನೇ ಮಾತನಾಡ್ತಾ ಇದ್ರು ಮಾಧುಸ್ವಾಮಿ ಅವರು. ನೀನ್ಯಾರಯ್ಯ, ನಿನಗ್ಯಾಕ ಯಾರನ್ನು ಉತ್ತರ ಕೊಡಬೇಕು ಹಾಗೆ ಹೀಗೆ ಅಂತೇಳಿ ಇದೀಗ ಸಂಧಾನ ಸಭೆಗೋಸ್ಕರವಾಗಿ ಗೃಹ ಮಂತ್ರಿ ಬಸವರಾಜ ಬೊಮ್ಮಾಯಿ ಅವರೊಂದಿಗೆ ಅಲ್ಲಿ ಒಂದು ಕಡೆ ಆಗಮಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಹುಳಿಯಾರು ಗ್ರಾಮದಲ್ಲಿ ಕನಕ ನಾಮಫಲಕವನ್ನು ಅಳವಡಿಸಬೇಕು ಅಂತ ಹೇಳಿ ಸಾಕಷ್ಟು ಜನ ನಾಯಕರು ನಾಮಫಲಕವನ್ನು ನೆಡಲಿಕ್ಕೆ ಗುಂಡಿಯನ್ನು ತೋಡ್ತಾ ಇದ್ದಾರೆ. ಕ್ರೀಡಾಸ್ಕೂಲ್ಗೆ ಪ್ರತಿನಿಧಿ ಮಹಾಂತೇಶ್ ಇದ್ದಾರೆ. ಮಹಾಂತೇಶ, ಈ ನಾಮಫಲಕ ಅಳವಡಿಕೆ ಒಂದು ಕಾಂಟ್ರವರ್ಸಿ ಆಗಿತ್ತು, ಇದೀಗ ಅದು ಬಗೆಹರಿದಿದೆಯಾ ಅಥವಾ ಇವರು ಏಕಾಏಕಿ ಇವರೇ ನೆಟ್ಟು ಬಿಡಬೇಕು ಅಂತ ತೀರ್ಮಾನ ಮಾಡಿಬಿಟ್ಟಿದ್ದಾರಾ? ಈ ಭಾಗದಲ್ಲಿ ತಹಶೀಲ್ದಾರ್ ಏನ್ ಮಾಡ್ತಾ ಇದ್ದಾರೆ ಈಗ ಅಂತ? ರಮಕಾಂತ್, ಏನು ಬೆಳಗಿಂದಲೂ ಕೂಡ ಏನು ಪ್ರತಿಭಟನೆ ಮತ್ತೆ ಬಂದ್ ನಡೆದು ಇದೀಗ ಆ ಒಂದು ಮುಕ್ತಾಯದ ಹಂತಕ್ಕೆ ತಲುಪಿದೆ ಅಂತಲೂ ಹೇಳ್ಬೋದು. ಏನು ಅಧಿಕಾರಿಗಳು ಹೇಳದ ಪ್ರಕಾರವಾಗಿ ಈ ಒಂದು ನಾಮಫಲಕ ಹಾಕ್ಲಿಕ್ಬೇಕಾದ್ರೆ ಕೆಲವೊಂದು ಕಾನೂನುಗಳನ್ನ ಫಾಲೋ ಮಾಡ್ಲಿಕ್ಬೇಕಾಗತ್ತೆ. ಅದು ವಿಶೇಷವಾಗಿ ಈಗ ಪಟ್ಟಣ ಪಂಚಾಯಿತಿ ಆಗಿರೋದ್ರಿಂದ ಅಲ್ಲಿ ಪಟ್ಟಣ ಪಂಚಾಯಿತಿಲಿ ಒಂದು ರೆಸೊಲ್ಯೂಷನ್ ಓಡಿಸ್ಬೇಕು, ಅಲ್ಲಿರುವಂತ ಸದಸ್ಯರು ಬಹುಮತವನ್ನು ಬರಬೇಕು, ಆ ನಂತರ ಆ ರೆಸೊಲ್ಯೂಷನ್ಗೆ ಅನುಮೋದನೆ ಪಡೆದು ಅದು ತಹಶೀಲ್ದಾರ್ ಮುಖಾಂತರ ಎಸಿಯಿಂದ ಮತ್ತೆ ಜಿಲ್ಲಾಧಿಕಾರಿಗಳಿಗೆ ತಲುಪಿ ಆ ನಂತರ ಜಿಲ್ಲಾಧಿಕಾರಿಗಳ ಅನುಮೋದನೆ ಆ ಬಳಿಕ ಈ ಒಂದು ನಾಮಫಲಕನ ಅಳವಡಿಸುವಂತಹ ಕೆಲಸ ಆಗ್ಬೇಕು. ಆದ್ರೆ ಇದು ವಿಶೇಷ ಪ್ರಕರಣ ಆಗಿರೋದ್ರಿಂದ ಮತ್ತು ಇಲ್ಲಿ ಸಾಕಷ್ಟು ಏನು ಉದ್ವಿಗ್ನ ಪರಿಸ್ಥಿತಿ ಇರೋದ್ರಿಂದ ಮತ್ತೆ ರಾಜ್ಯಾದ್ಯಂತ ವಿರೋಧ ವ್ಯಕ್ತವಾಗಿರೋದ್ರಿಂದ ಇದನ್ನು ವಿಶೇಷ ಪ್ರಕರಣ ಅಂತೇಳಿ ಪರಿಗಣಿಸುವ ಸಾಧ್ಯತೆ ಏನು ಇರುವಂತದ್ದು. ಇದೀಗ ಸ್ಥಳದಲ್ಲಿ ಚಿಕ್ಕನಾಯಕನಹಳ್ಳಿ ತಹಶೀಲ್ದಾರ್ ತೇಜಸ್ವಿನಿ ಅವರು ಇದ್ದಾರೆ.
ಮತ್ತೆ ಎಸ್ ಟಿ ಕೋನವಂಶಿ ಕೃಷ್ಣ ಕೂಡ ಇದಾರೆ. ಅವರು ಪ್ರತಿಭಟನಾಕಾರರಿಗೆ ಒಂದು ಮನವಿಯನ್ನ ಮಾಡಿದ್ದಾರೆ, ನಾವು ಅವಕಾಶನ ಕೊಡ್ತೀವಿ, ಏನು ಬೋರ್ಡ್ ಹಾಕ್ಲಿಕ್ಕೆ ನಮ್ದು ಯಾವ್ದು ಅಭ್ಯಂತರ ಇಲ್ಲ. ಯಾಕಂದ್ರೆ ಈಗಾಗಲೇ ಸಿಎಂ ಕೂಡ ಹೇಳಿದ್ರೆ ಅಲ್ಲಿ ನಾವು ಬೋರ್ಡ್ನಾಗ ಹಾಕೋದಿಕ್ಕೆ ಅವಕಾಶ ಅನ್ನೋ ಜೊತೆಗೆ ಆ ಸರ್ಕಲ್ ಗೆ ಕನಕವೃತ್ತ ಅಂತೇಳಿ ನಾಮಕರಣ ಮಾಡ್ಲಿಕ್ಕೂ ಕೂಡ ಅವಕಾಶ ಕೊಡ್ತೀವಿ ಅನ್ನೋ ಒಂದು ಮಾತನ್ನ ಸ್ವತಃ ಸಿಎಂ ಎ ಹೇಳಿರೋದ್ರಿಂದ ಯಾವ್ದ ರೀತಿಯ ವಿರೋಧ ಇಲ್ಲ. ಮತ್ತೆ ಬೇರೆ ಅನ್ಯ ಕೋಮಿನ ಜನರು ಕೂಡ ಯಾವ ರೀತಿಯಾದಂತಹ ವಿರೋಧ ವ್ಯಕ್ತಪಡಿಸದಲ್ಲ ಇದ್ದಿದ್ದರಿಂದ ಈ ಸದ್ಯ ಏನು ಆ ಒಂದು ನಾಮಫಲಕ ತಾತ್ಕಾಲಿಕವಾಗಿ ಹಾಕ್ಲಿಕ್ಕೆ ಎಲ್ಲಾ ರೀತಿಯಾದ ಒಂದು ಸಿದ್ಧತೆಗಳನ್ನ ಮಾಡ್ಕೊಳ್ಳಾಗ್ತಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಏನು ಇಲ್ಲಿದ್ದಂತಹ ಕುರುಬಂಧಿದ್ದಂತವರು ಇದೀಗ ಒಂದು ನಾಮಫಲಕ ಹಾಕುವಂತ ಪ್ರಯತ್ನ ನಡೀತಾ ಇದೆ. ರಮಾಕಾಂತ ಮಹಾಂತೇಶ್, ಇದಕ್ಕೆ ಡಿಸಿ ಅವರ ಅನುಮತಿ ಇದೆಯಾ ಈ ಸರ್ಕಲ್ಗೆ ತಾತ್ಕಾಲಿಕವಾಗಿಯೋ ಅಥವಾ ಶಾಶ್ವತವಾಗಿಯೋ ಒಂದು ಬೋರ್ಡ್ ಹಾಕ್ಬೇಕು ಅಂತ ಹೇಳಿದ್ರೆ ಅದರಲ್ಲಿ ಡಿಸಿ ಅವರ ಅನುಮತಿಯನ್ನ ವೈಟ್ ಮಾಡ್ತಾ ಇದ್ರೆ ತಹಶೀಲ್ದಾರ್ ಅಂತ ಗೊತ್ತಾಗಿದೆ. ಡಿಸಿ ಅವ್ರ ನಿಲುವೇನು ಈ ವಿಚಾರದಲ್ಲಿ ಅಂತ? ಖಂಡಿತ, ಯಾಕೆಂತಂದ್ರೆ ಅವರು ಡಿಸಿ ಅವರ ಅನುಮತಿ ಬೇಕೇ ಬೇಕಾಗತ್ತೆ ಯಾವುದೇ ಒಂದು ಈ ಒಂದು ಸರ್ಕಲ್ ಗೆ ನಮ್ಮ ಫಲಕ ಹಾಕ್ಬೇಕಾದ್ರೆ ಅಂತಂದ್ರೆ. ಆದ್ರೆ ಇರುವಂತಹ ಸ್ಥಿತಿ ಬಗ್ಗೆ ಯಾವ ರೀತಿ ಪರಿಸ್ಥಿತಿ ಅನ್ನೋದು ಒಂದು ವಿಚಾರವನ್ನ ತಹಶೀಲ್ದಾರ್ ಫೋನ್ ಮುಖಾಂತರವಾಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿಕೊಟ್ಟಿರುವಂತದ್ದು. ಇದೀಗ ಜಿಲ್ಲಾಧಿಕಾರಿಗಳು ಒಂದಿಷ್ಟು ಕಾನೂನು ತೊಡಕೆ ಏನಾದ್ರೂ ಆಗ್ಬಹುದಾ, ಮತ್ತೆ ಮುಂದೆ ಯಾವ್ದಾದ್ರು ಅಡಚಣೆಗಳು ಮತ್ತೆ ತೊಂದರೆ ಆಗ್ಬಹುದು ಅನ್ನೋದೊಂದು ಪರಿಶೀಲನೆ ನಡೆಸಿ ಏನು ಸೂಕ್ತವಾಗಿ ನಾನು ತಕ್ಷಣವೇ ಒಂದು ಆದೇಶನ ಕೊಡ್ತೀನಿ ಅನ್ನೋ ಒಂದು ಭರವಸೆನೂ ಕೂಡ ಹೇಳಿರುವಂತದ್ದು ಏನು ಜಿಲ್ಲಾಧಿಕಾರಿ ರಾಕೇಶ್ ಕುಮಾರ್ ಅವರು ಹೇಳಿದ್ದಾರೆ. ಹಾಗಾಗಿ ಇನ್ ಕೆಲವೇ ಕ್ಷಣಗಳಲ್ಲಿ ಇಲ್ಲಿ ಒಂದು ಬೋರ್ಡ್ ನೆಡೋದ್ರ ಮುಖಾಂತರ ಅಂದ್ರೆ ತಾತ್ಕಾಲಿಕವಾಗಿ ಆದರೂ ಬೋರ್ಡ್ ನೆರವು ಮುಖಾಂತರವಾಗಿ ಇರುವಂತಹ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವಂತ ಪ್ರಯತ್ನ ನಡೆಯುತ್ತೆ. ರಮಾಕಾಂತ, ಥ್ಯಾಂಕ್ ಯು ಮಹಾಂತೇಶ್.